ಬೆಂಗಳೂರಿನ ಬಹುತೇಕ ನಗರಗಳ ಮಂದಿ ಇವತ್ತು ಭಯ ಬಿದ್ದುಬಿಟ್ಟಿದ್ರು. ಅರೆ ಏನಾಗ್ಬಿಡ್ತು, ಏನದು ಶಬ್ದ, ಭೂಮಿಯೆಲ್ಲ ಕಂಪಿಸ್ದಂಗಾಗ್ಬಿಡ್ತಲ್ಲ. ಈ ತರನಾದಂತಹ ಒಂದು ಅನುಭವ ಬಹಳ ಏರಿಯಾಗಾಯ್ತು ಇವತ್ತು. ಹಿಂದೆನೂ ಆಗಿತ್ತು ಇನ್ಫ್ಯಾಕ್ಟ್, ಬಟ್ ಹಿಂದೆ ಆಗಿದ್ದಕ್ಕೂ ಇವತ್ತಿಗೂ ಸ್ವಲ್ಪ ವ್ಯತ್ಯಾಸ ಇದೆ. ನಿಜಕ್ಕೂ ಹಾಗಾದ್ರೆ ಭೂಮಿ ನಡಗಿದ್ ಹೌದಾ? ಬಹಳ ಮಂದಿಗೆ ಆ ಶಬ್ದ ಕೇಳಿಸಿದಂತೂ ಹೌದು. ಆಮೇಲೆ ಆ ಶಬ್ದ ಕೇಳಿಸಿದ್ ಮಾತ್ರ ಅಲ್ಲ, ಆ ಶಬ್ದದ ಅಲೆ ಕೂಡ ಬಂದಂಗಾಯ್ತು ಒಂದ್ ರೀತಿ. ಬೆಂಗಳೂರು ಮಾತ್ರ ಅಲ್ಲ, ಬೆಂಗಳೂರಿನ ಹೊರತುಪಡಿಸಿಯೂ ಕೂಡ ಕೆಲ ಕಡೆ ಇವತ್ತು ಶಬ್ದ ಬಹಳ ದೊಡ್ಡ ಮಟ್ಟದಲ್ಲಿ ಕೇಳಿಸ್ತು. ಹಂಗಂದ್ರೆ ಮಠ ಮಧ್ಯಾಹ್ನದ ಸಂದರ್ಭದಲ್ಲಿ ಬೆಂಗಳೂರಿನಲ್ಲಿ ಆಗಿದ್ದೇನು ಹಾಗಾದ್ರೆ? ಅದೇ ಈಗ ಎಲ್ಲರನ್ನೂ ಕಾಡ್ತಾ ಇರುವಂತ ಕುತೂಹಲ. ಕೆಲವರು ಭಯಗೊಂಡಿದ್ರು ಕೂಡ ಹೌದು. ಬೆಂಗಳೂರಿನಲ್ಲಿ ಭೂಮಿ ಕಂಪಿಸಿದ ಅನುಭವ ಆಗಿದ್ದು ಹೌದು, ಬಹಳ ದೊಡ್ಡ ಮಟ್ಟದ ಶಬ್ದ ಕೇಳಿದ್ದು ಹೌದು. ಇದ್ದಕ್ಕಿದ್ದಂತೆಯೇ ಕೇಳಿಬಂತು ಆ ಭಯಾನಕ ಶಬ್ದ. ಹೆಚ್ಚು ಕಡಿಮೆ ಒಂದು 12-15 ಸಂದರ್ಭ ಆ ಶಬ್ದ ಕೇಳಿದಾಗ. ಆ ಶಬ್ದದ ಜೊತೆಗೇನೆ ಕೆಲ ಪ್ರದೇಶಗಳಲ್ಲಿ ಭೂಮಿ ಒಂದು ರೀತಿ ಕಂಪಿಸಿದಂತ ಅನುಭವ ಆಯಿತು. ಎಲ್ಲಿ ಪ್ರಮುಖವಾಗಿ RR ನಗರ, ಕೆಂಗೇರಿ, ನಾಗರಬಾವಿ, ಈ ಮೈಸೂರು ರಸ್ತೆ ಭಾಗದಲ್ಲಿ ಹೀಗೆ ಬಹಳ ದೊಡ್ಡ ಶಬ್ದದ ಅನುಭವ ಆಯಿತು. ನಾವು ನೋಡ್ತಾ ಇದೀವಲ್ಲ, ಈ ಬೆಂಗಳೂರಿನ ಈ ರಾಜರಾಜೇಶ್ವರಿ ನಗರ, ಕೆಂಗೇರಿ, ಕಗ್ಲಿಪುರ ಈ ಭಾಗದಲ್ಲಿ ಆ ಜ್ಞಾನ ಭಾರತಿ ಏನು ಯೂನಿವರ್ಸಿಟಿಗೆ ಸಂಬಂಧಪಟ್ಟ ಹಾಗಿನ ಪ್ರದೇಶ, ಆ ಕಡೆ ಸ್ವಲ್ಪ ಲಗ್ಗೆರೆ ಭಾಗದಲ್ಲೂ ಶಬ್ದ ಕೇಳಿದೆ ಅನ್ನುವಂಥ ವಿಚಾರ ಗೊತ್ತಾಯಿತು. ನಾಗರಬಾವಿ ಇಲ್ಲೆಲ್ಲ ಬಹಳ ದೊಡ್ಡ ಪ್ರಮಾಣದಲ್ಲಿ ಶಬ್ದ ಕೇಳ್ತು. ಅದು RR ನಗರ, ಕೆಂಗೇರಿಯಲ್ಲಂತೂ ಬಹಳ ದೊಡ್ಡ ಪ್ರಮಾಣದಲ್ಲಿ ಕೇಳ್ತು. ನಾನು ಮೊದಲೇ ಹೇಳಿದಾಗೆ ಆ ಶಬ್ದದ ವೇವ್ಸ್ ಕೂಡ ಒಂದು ರೀತಿ ತೇಲ್ದಾಗ ಒಂದು ಅನುಭವ ಆಗುತ್ತಲ್ಲ, ಆ ರೀತಿಯಾದಂಥ ಅನುಭವ ಆಯಿತು. ಎಷ್ಟೋ ಮಂದಿ ಇನ್ಫ್ಯಾಕ್ಟ್ ಮನೆಯಿಂದ ಹೊರಬರ್ತಾರೆ. ಬಟ್ ಇಲ್ಲೊಂದು ಗೊಂದಲ ಇದೆ. ಅದೇನು ಅಂತ ಅಂದರೆ, ನಮಗೆ ಅಧಿಕೃತವಾಗಿ ಇಂಥ ಭೂಮಿ ಕಂಪಿಸಿದ ವಿಚಾರವನ್ನು ಹೇಳಬೇಕಾದಂಥ ಸಂಸ್ಥೆನೇ ಇವತ್ತೇನು ಭೂಕಂಪ ಆಗಿಲ್ಲ ಅಂತ ಹೇಳ್ತಾ ಇದೆ. ಬಟ್ ಹಲವಾರು ಈ ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಎಲ್ಲೆಲ್ಲಿ ಭೂಕಂಪ ಆಗುತ್ತೆ ಅನ್ನುವಂಥದ್ದು ಪತ್ತೆ ಹಚ್ಚುವಂಥ ಈ ಸಂಸ್ಥೆಗಳು ಬೆಂಗಳೂರಿನಲ್ಲಿ ಇವತ್ತು ಭೂಕಂಪ ಆಗಿದೆ ಅನ್ನುವಂಥದ್ದನ್ನು ಹೇಳಿದೆ ಅನ್ನುವಂಥದ್ದನ್ನು ನಮ್ಮ ಜೊತೆಗೆ ಪ್ರಕಾಶ್ ಅವರು ಭೂವಿಜ್ಞಾನ ತಜ್ಞ ಮಾತನಾಡುವಂಥ ಸಂದರ್ಭದಲ್ಲಿ ಹೇಳಿದ್ರು. HNS ಪ್ರಕಾಶ್ ಅವರು ಹೇಳೋ ಪ್ರಕಾರವಾಗಿ ಇವತ್ತು ಭೂಮಿ ಕಂಪಿಸಿದಂಥದ್ದು ಹೌದು, ಅದು 2.7ರ ತೀವ್ರತೆಯಲ್ಲಿತ್ತು ರಿಕ್ಟರ್ ಮಾಪಕದಲ್ಲಿ ಅನ್ನುವಂಥ ರೀತಿಯಾಗಿ ಅವ್ರು ಹೇಳ್ತಾರೆ. ನಮಗೆ ಭಯ ಆಯಿತು. ಏನಪ್ಪ ಬಿಲ್ಡಿಂಗ್ ಬಿತ್ತ ಏನಾಯಿತು ಅಂತ ಗೊತ್ತಾಗಿಲ್ಲ. ನನ್ನ ಫ್ರೆಂಡ್ಸ್ ಹತ್ರ ಕೇಳಿದೆ, ಏನಿದು ಈ ಥರ ಸೌಂಡ್ ಆಯ್ತಲ್ಲ ಅಂತ ಕೇಳಿದೆ. ಆಮೇಲೆ ಏನೋ ಬಿದ್ದಿರ್ಬೇಕೇನೋ ಅಂತ ಭಯ ಆಯಿತು. ಕಿಟಕಿ ಸೈಡ್ ಕೂತಿದ್ದಾಗ ಕೇಳಬೇಕಾದ್ರೆ ಸ್ವಲ್ಪ ಸೌಂಡ್ ಬಂತು. ಅದಾದ್ಮೇಲೆ ಸ್ವಲ್ಪ ಕಿಟಕಿಗಳು ಶೇಕ್ ಆದಂಗೆ ಆಯಿತು. ನಾವು ಏನಿದು ಈ ಥರ ಆಗಿದೆ ಅಂತ ನಾವು ನೋಡಿದ್ವಿ. ಅದಾದಮೇಲೆ ಏನೋ ಮೇ ಬಿ ಏನೋ ಮೇಲೆ ಬಿದ್ದಿರ್ಬೋದು ಅಂತ ತಿಳ್ಕೊಂಡಿದ್ವಿ. ಬಟ್ ಆದಮೇಲೆ ಅದಕ್ಕೆ ನಾನು ಭಯ ಪಟ್ಕೊಂಬಿಟ್ಟೆ. ಆಚೆ ಕಡೆ ಹೋಗೋಣ ಅಂತ ಇದೆ. ಅದಕ್ಕೆ ನಾನು ಏನಾಗ್ತಾ ಇದೆ ಗೊತ್ತಾ, ಅಲ್ಲ ಹೋಗೋಣ ಅಂತ ಇದೆ, ಹೋಗ್ಬೇಕು ಅಂತ ವಾಕಿಂಗ್ ಹೋಗೋಣ ಅಂತ ಇದೆ. ದೇವಸ್ಥಾನ ಗೋವಿಂದ ಗೋವಿಂದ. ನಿಂಗೆ ಭಯ ಆಗಿಲ್ಲ ಸೌಂಡ್ ಕೇಳಿ? ಸೌಂಡ್ ಹೆಂಗ್ ಬಂತು? ದಮ್ ಅಂತ ಬಂತು. ಎಷ್ಟು ಒಂದೇ ಸತಿ ಸೌಂಡ್ ಬಂತಾ? ಒಂದೇ ಟೂ ಅಲ್ಲ, ಒಂದೇನಾ? ಅವಾಗ ಆಚೆ ಹೋಗೋಕ್ಕೆ ಟ್ರೈ ಮಾಡ್ದ ಸೌಂಡ್ಗೆ? ಹಾಂ